ಬ್ಯಾಕ್ ಟು ಸ್ವಾಗತ ಸುಸ್ವಾಗತ. ಇವತ್ತು ನೋಡಿ ಒಂದು ಕಿವಿ ಓಲೆ ಕಿತ್ತಾಕಿದ್ದಾನೆ, ಇನ್ನೊಂದು ಕಿವಿಲಿ ಓಲೆ ಇದೆ. ಸೊ ಅದೆಲ್ಲ ಇರಲಿ. ನಮ್ಮ ಬುಡ್ಡಿಗೆ ಕೋಲ್ಡ್ ಹೋಗ್ತಾನೆ ಇಲ್ಲ. ಮತ್ತು ನನಗೆ ಜಾಸ್ತಿ ಕಮೆಂಟ್ ಮಾಡ್ತಿದ್ದೀರಾ 6 ತಿಂಗಳು ಒಳಗಿನ ಮಕ್ಕಳಿಗೆ ಶೀತ ಆದರೆ ಏನು ಮಾಡಬೇಕು ಅಂತೇಳಿ ಆಲ್ರೆಡಿ ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ನಿಮ್ಗೆ ಯಾರಿಗೂ ಸಿಗ್ತಿಲ್ಲ ಅಂತಂದರೆ ಈ ವಿಡಿಯೋ ಐ ಕಾರ್ಡಲ್ಲಿ ಹಾಕ್ತೀನಿ, ಹೆಂಡ್ ಸ್ಕ್ರೀನಲ್ಲಿ ಹಾಕ್ತೀನಿ. ಅದ್ರ ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ಈಗ ನಾನು ಪಾಪುಗೆ ಒಂದಷ್ಟು ರೆಮಿಡೀಸ್ ಟ್ರೈ ಮಾಡ್ತೀನಿ. ಸೊ ಅದನ್ನು ಇವನಿಗೆ ಪಾಪು ಇದ್ದಾಗ ನಾನು ಟ್ರೈ ಮಾಡಿದ್ದೀನಿ. ಆ ರೆಮಿಡೀಸ್ನ ನೀವು 6 ತಿಂಗಳು ಒಳಗಿನ ಮಗುಗೂ ಕೂಡ ಟ್ರೈ ಮಾಡ್ಬೋದು. ಸೊ ಯಾವ ಥರ ಏನು ಅಂತ ಪ್ರತಿಯೊಂದನ್ನು ತಪ್ಪದೆ ಕೊನೆ ತನಕ ನೋಡಿ. ಎಲ್ಲ ಉಪಯುಕ್ತವಾದದ್ದು, ಶೀತ ಸಂಬಂಧಿತ ತೊಂದರೆಗೆ ಎಲ್ಲ ಕೂಡ ಪರಿಹಾರ ನೀಡುತ್ತೆ. ಅದು 6 ತಿಂಗಳು ಒಳಗಿನ ಮಗುಗೆ. ಸೊ ವಿಡಿಯೋನ ಸ್ಕಿಪ್ ಮಾಡಿದೆ, ಕೊನೆ ತನಕ ನೋಡಿ. ಅದ್ರ ಜೊತೆಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನೋಡಿರಿ, ಹಿಂಗೆ ವಿಡಿಯೋ ಮಾಡ್ತೀವಿ ನಾವು. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತೀನಿ. ಒಂದು ಲೈಕ್ ಮಾಡಿಬಿಡಿ, ಅದ್ರ ಜೊತೆಗೆ ಶೇರ್ ಕೂಡ ಮಾಡಿ. ಯಾರ್ಯಾರು ಪುಟ್ಟು ಮಕ್ಕಳಿರ್ತಾರ ತಾಯಿಯರಿಗೆ. ಸೊ ಹಾಗಿದ್ರೆ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಪಾಪುಗೆ ಒಂದಷ್ಟು ರೆಮಿಡೀಸ್ನ ಇವಾಗ ಟ್ರೈ ಮಾಡೋಣ. ಕೋಲ್ಡ್ ಹೋಗೋದು, ಫ್ರಿಜ್ ಡೋರ್ ತೆಗಿಯೋದು, ಥಂಡಿ ತೇವ ಓಡಾಡೋದು, ಹೀಗೆಲ್ಲ ಮಾಡುತ್ತೆ ಪಾಪು. ಅದಕ್ಕೆ ಕೋಲ್ಡ್ ಆಗಿದೆ, ಇದಕ್ಕೆ ಹೋಗ್ತಾನೆ ಇಲ್ಲ. ಹಾಂ, ಸ್ವಲ್ಪ ಕೋಲ್ಡ್ ಇದೆ. ಒಂಚೂರು ರೆಮಿಡೀಸ್ ಟ್ರೈ ಮಾಡಿಬಿಟ್ರೆ ಹುಷಾರಾಗ್ಬಿಡುತ್ತೆ ಬಂಗಾರಿ. ಅಲ್ಲ ಚಿನ್ನ, ಚೋರು. ಸೊ ವೀಡಿಯೋಸಲ್ಲಿ ನನ್ನನ್ನು ಫುಲ್ ಇಗ್ನೋರ್ ಮಾಡಿಬಿಡಿ. ಏನು ಹಿಂಗೆ ವೀಡಿಯೋ ಮಾಡ್ತೀನಿ ಅನ್ಕೋಬೇಡಿ. ಮತ್ತು ಆ ಮಕ್ಕಳಿರೋ ತಾಯರಿಗೆ ಅರ್ಥ ಆಗುತ್ತೆ ಅಂತ ಅನ್ಕೊತೀನಿ. ಸೊ ಚಿಕ್ಕ ಪಾಪು ಇರೋ ತಾಯರಿಗೆ ಅರ್ಥ ಆಗುತ್ತೆ ನನ್ನ ಸಿಚುವೇಶನು. ನನ್ನನ್ನು ನಾನು ಕ್ಯಾಮ್ರಾ ಮುಂದೆ ಹೆಂಗೆ ಪ್ರೆಸೆಂಟ್ ಮಾಡ್ಕೋತೀನಿ ಅನ್ನೋದಕ್ಕಿಂತ ನನ್ನ ವೀಡಿಯೋಸಿಂದ ಮಕ್ಕಳಿಗೆ ರೆಮಿಡೀಸ್ ವರ್ಕ್ ಆಗಿ ಅವ್ರು ಕ್ಯೂರ್ ಆದರೆ ಸೊ ಅದೊಂದು ಖುಷಿ ನನಗೆ. ಸೊ ಅದೊಂದು ಮೈಂಡಲ್ಲಿ ಇಟ್ಕೊಂಡು ವೀಡಿಯೋ ಮಾಡ್ತೀನಿ. ಸೊ ನನ್ನಂಗೆ ಯಾರು ವೀಡಿಯೋ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಯಾಕೆಂದರೆ ನೋಡಿ ಹಿಂಗೆ ಮಾತಾಡ್ತಾ ಇರ್ತೀನಿ, ಆಗುತ್ತೆ ನೋಡಿಕೊಂಡು ಮಾಡಬೇಕು. ಈಗ ರೆಮಿಡೀಸ್ ತೋರಿಸ್ತೀನಿ. ಸೊ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ. ಜೊತೆಗೆ ಬನ್ನಿ ರೆಮಿಡೀಸ್ನ ತೋರಿಸ್ತೀನಿ, ನೋಡಿಕೊಂಡು ವಾಪಸ್ ಬನ್ನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಏನು ಮಾಡ್ತಾಯಿದ್ದೀನಿ ಅಂತಂದರೆ ಒಂದು ಪ್ಯಾನನ್ನು ಬಿಸಿಗಿಡ್ತಿದ್ದೀನಿ. ಅದ್ರ ಜೊತೆಗೆ ಇದು ಅರಿಶಿನದ ಕೊಂಬು, ಟರ್ಮರಿಕ್ ಸ್ಟಿಕ್ ಅಂತ ಹೇಳಿ ಕರೀತಾರೆ. ಸೊ ಇದನ್ನು ಬಿಸಿಗೆ ಅಂತ ಹಾಕ್ತಿದ್ದೀನಿ. ಇಲ್ಲಿ ಸ್ವಲ್ಪ ವಾಟರ್ ಇದೆ, ವಾಟರೆಲ್ಲ ಹೋಗಿ ಸೊ ಆಮೇಲೆ ಹಾಕ್ತೀನಿ. ಇದು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಒಂದು ಸ್ವಲ್ಪ ಹೊತ್ತು ಮಾಡಿಕೊಂಡ್ರು ಸಾಕು. ಸೊ ಅದು ಬಿಸಿ ಆಗಲಿ ಅಷ್ಟೊತ್ತಿಗೆ ನಾನು ಈ ರೆಮಿಡಿನ ಟ್ರೈ ಮಾಡಿ. ತುಂಬಾ ಎಫೆಕ್ಟಿವ್ ಆಗಿರುತ್ತೆ. ನಿಮಗೆ ಇದು ಟರ್ಮರಿಕ್ ಸ್ಟಿಕ್ ಸಿಗ್ತಿಲ್ಲ ಅಂತಂದರೆ, ಈಗ ಕೆಲವು ಮಕ್ಕಳಿಗೆ ಜಾಂಡೀಸ್ ಇರುತ್ತಲ್ವ, ಹುಟ್ಟಬೇಕಾದ್ರೆ ಜಾಂಡೀಸ್ ಕಾಮನ್ ಆಗಿ ಇವಾಗಿನ ಬೇಬೀಸ್ಗೆಲ್ಲ ಇರುತ್ತೆ. ಸೊ ಜಾಂಡೀಸ್ ಇದೆ ಅಂತಂದರೆ ನೀವು ಅರಿಶಿನದ ಕೊಂಬು ಇದನ್ನು ಬಳಸೋಕ್ಕಿದಾದರೆ ಬಜೆ ಬರುತ್ತಲ್ಲ, ಸೊ ಬಜೆನ ಯೂಸ್ ಮಾಡ್ಬೋದು ನೀವು. ಬಜೆನ ಇದೇ ಮೆಥಡಲ್ಲೇ ಬಿಸಿ ಮಾಡಿ. ಸೊ ಇದೊಂದು ಸ್ವಲ್ಪ ಬಿಸಿ ಬರಬೇಕು ನೋಡಿ. ಸ್ವಲ್ಪ ಕಲರ್ ಕೂಡ ಚೇಂಜ್ ಆಗ್ತಿದೆ, ಬಿಸಿ ಕೂಡ ಆಗಿದೆ, ಸ್ವಲ್ಪ ಸುಡು ಹಂಗಾಗಿರುತ್ತೆ. ಸೊ ಇವಾಗ ಇದನ್ನು ತಗೊಂಡು ಫ್ರೆಂಡ್ಸ್ ನೋಡಿ, ಈಗ ಕಲ್ಲಿನ ಮೇಲೆ ಬಿಸಿ ಮಾಡ್ಕೊಂಡಾಯ್ತು. ಈ ಥರ ಒಂದು ಕಲ್ಲನ್ನು ಇಟ್ಕೊಂಡಿರಿ, ತೀಡೋಕಲ್ಲ. ಆ್ಯಕ್ಚುಲಿ ಇದು ಕುಟಾಣಿ, ಔಷಧಿ ಹಾಕಕ್ಕೆ ಇಲ್ಲಿ ಯೂಸ್ ಮಾಡ್ತೀನಿ. ಏನಾರ ತೀಡಬೇಕಂದ್ರೆ ಅದಕ್ಕೆ ಇಲ್ಲಿ ಯೂಸ್ ಮಾಡ್ತೀನಿ. ಸೊ ಇದನ್ನು ಬಿಸಿ ಮಾಡ್ಕೊಂಡಿದ್ದಾಗಿದೆ. ಇದ್ರ ಮೇಲೆ ಏನು ಮಾಡ್ತೀನಿ ಅಂದರೆ ನೋಡಿ, ಇಲ್ಲಿ ಒಂದು ಸ್ವಲ್ಪ ನೀರನ್ನು ಹಾಕೋತೀನಿ, ತೋರಿಸ್ತೀನಿ ನಿಮಗೆ. ಹಾಕ್ತೀನಿ ಅಂತೇಳಿ ಭಯಪಡ್ತಾನವನು. ಅದ್ರ ಮೇಲೆ ನೋಡಿ ಬಿಸಿ ನೀರನ್ನು ಹಾಕ್ಕೊಳ್ಳಿ ನೀವು. ಬಿಸಿ ಇರಬೇಕು ನೀರು, ಇದು ಕಾಯಿಸಿ ಆರಿಸಿರ್ಬೇಕು. ಅಂದರೆ ಬಿಸಿನೇ ಇರಲಿ, ತುಂಬ ಸುಡೋದಲ್ಲ, ಬಿಸಿ ಇದ್ದರೆ ಒಳ್ಳೆಯದು. ಈ ಥರ ತೀಡ್ಕೋಬೇಕು. ಅದು ಯಾವ ಮಟ್ಟಕ್ಕೆ ಆಗಬೇಕು ಅಂತ ತೋರಿಸ್ತೀನಿ ರೀ. ಹೋಮ್ ರೆಮಿಡೀಸ್ನ ಟ್ರೈ ಮಾಡಿ, ಒಳ್ಳೆಯದು. ನಾನು ವ್ಲಾಗನ್ನು ಮಾಡಿದ್ದೀನಿ. ಆ್ಯಕ್ಚುಲಿ ವ್ಲಾಗ್ ಎಲ್ಲ ವೀಡಿಯೋಸ್ ಎಲ್ಲ ರೆಕಾರ್ಡ್ ಮಾಡಿದ್ದೀನಿ. ವ್ಲಾಗನ್ನು ಪೋಸ್ಟ್ ಮಾಡಬೇಕಿತ್ತು, ಬಟ್ ಮಕ್ಳಿಗೆ ಹುಷಾರಿಲ್ಲ ಅಂತ ಜಾಸ್ತಿ ಜನ ಹೇಳ್ತಿದ್ದೀರ. ಅದಕ್ಕೋಸ್ಕರ ಮೊದಲು ಹೆಲ್ತ್ ಈಸ್ ವೆಲ್ತ್, ಅದಕ್ಕೆ ಈ ವಿಡಿಯೋನ ಪೋಸ್ಟ್ ಮಾಡಿ ನಂತರ ಸಂಜೆನೇ ವ್ಲಾಗನ್ನು ಕೂಡ ಶೇರ್ ಮಾಡ್ತೀನಿ. ಈ ವಿಡಿಯೋದಲ್ಲಿ ನಾನು ಮೈಕ್ ಕೂಡ ಯೂಸ್ ಮಾಡ್ತಾಯಿಲ್ಲ, ಗೊತ್ತಿಲ್ಲ ನನಗೆ ಡಿಸ್ಟರ್ಬೆನ್ಸ್ ಇದೆ ಅಂತ ಹೇಳ್ತಿರ್ತೀನಲ್ಲ.
ಕ್ವಾಲಿಟಿ ಹೆಂಗೆ ಬರುತ್ತೋ ಗೊತ್ತಿಲ್ಲ, ವಾಯ್ಸ್ ಕ್ವಾಲಿಟಿ. ಬಟ್ ನೋಡೋಣ, ಇದು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ತಿಡ್ತಾ ಈ ಥರ ಮಂದ ಬರುತ್ತೆ. ಈ ಥರ ಮಂದ ಬರಬೇಕು, ಬೆಚ್ಚಗಿರಲಿ ಇದು. ನೀವು ಈ ಥರ ಮೆಥಡಲ್ಲಿ ಮಾಡದೆ ಹೋದ್ರು ಇದನ್ನು ಮಾಡಿ ಒಂದು ಬೌಲಿಗೆ ಹಾಕಿ ಸ್ವಲ್ಪ ಬೆಚ್ಚು ಮಾಡಿಕೊಂಡು ಬೇಕಾದರೂ ಪಟ್ಟಿ ಹಾಕ್ಬೋದು. ಸೊ ಈ ಥರ ಮಾಡ್ಕೊಂಬಿಡಿ, ಮೊದಲು ನೀರು ಹಾಕಿ ಈ ಥರ ಪಟ್ಟಿ ಈ ಥರ ಮಾಡ್ಕೊಳ್ಳಿ. ತಿಡ್ಕೊಂಬಿಟ್ಟು ಇದನ್ನು ಒಂದು ಕಪ್ಪಿಗೆ ಹಾಕಿ ನಂತರ ಒಂಚೂರು ಬೆಚ್ಚು ಮಾಡಿ ಬಿಡು ಕಂದ. ಬೆಚ್ಚು ಮಾಡಿಬಿಟ್ಟು ಆಮೇಲೆ ಮಗುಗೆ ಯಾವ ಥರ ಹಾಕ್ಬೇಕು ಅಂತ ತೋರಿಸ್ತೀನಿ ನಾನು ಇದನ್ನು. ನೀನು ಸುಮ್ಮನೆ ಇರಲ್ವಲ್ಲ ಚಿನಿ. ಸೊ ಆಯಿತು, ರೆಡಿ ಆಯಿತು. ಸೊ ಇದು ಸ್ವಲ್ಪ ಬಿಸಿನೇ ಇರಬೇಕು, ಬೆಚ್ಚಗೆ ಇರಬೇಕು. ಬಾಯ್. ನಾನು ಇದನ್ನೇನು ಕ್ರೀಮ್ ಇದು ಈ ಥರ ಹಣೆಗೆ ಶೀತ ಆಗಿದ್ರೆ ಎಳಿಯುತ್ತೆ. ಬಾ ಈ ಕಡೆ ಬಾ, ನಾನು ಹಚ್ಚೋದು ತೋರಿಸ್ಬೇಕು ನಿಂಗೆ. ಜಾಣ ಮರಿ ನೀನು, ಜಾಣ. ಒಂದು ಹಾಡು ಹೇಳಪ್ಪ. ಆಮೇಲೆ ಮೂಗಿನ ಮೇಲ್ಭಾಗಕ್ಕೆ ಈ ಥರ ಹಚ್ಚಿ. ಎಳೆ ಮಕ್ಕಳು ಅಂದರೆ ಏನು ಬಳ್ಕೊತಾರೆ ಆ ಥರಲ್ಲೇ. ಆಮೇಲೆ ಗಂಟ್ಲಿನ ಭಾಗಕ್ಕೆ ಎತ್ತಪ್ಪ, ಗಂಟ್ಲಿನ ಭಾಗಕ್ಕೆ. ಇದು ಒಣಗಿ ಫುಲ್ಲು ಡ್ರೈ ಆಗಬೇಕು. ಶೀತ ಇರೋದೆಲ್ಲ ಏನಾಗುತ್ತೆ, ಎಳೆದು ಬಿಡುತ್ತೆ. ಸೊ ಮಂದಕ್ಕೆ ಪಟ್ಟಿ ಹಾಕಿ, ಬಟ್ ಕಣ್ಣತ್ರ ಬರಬಾರ್ದು, ಕೇರ್ಫುಲ್ಲಾಗಿ ಹಾಕಿ. ಅದಕ್ಕೆ ಮಂದ ಮಾಡ್ಕೋಬೇಕು ಅಂತ ಹೇಳೋದು. ಮೂಗಿನ ಮೇಲೆ ಶೀತ ಆಗಿರುತ್ತಲ್ಲ, ಶೀತ ಎಲ್ಲ ಎಳೆಯುತ್ತಿದ್ದು. ನಿಮಗೇನಾದರೂ ಮಕ್ಕಳಿಗೆ ಜಾಂಡೀಸ್ ಆ ಥರ ಸಮಸ್ಯೆ ಇದೆ, ಅರಿಶಿನ ಹೇಗೆ ಹಾಕೋದು ಅಂತ ಅನ್ನೋರು ಇದನ್ನು ಹಚ್ಬಿಡಿ, ಬೆಸ್ಟ್. ಏನು ಚಿನ್ನಿ ಇದೆಲ್ಲ ಬೆಳ್ಕೊತೀಯ ನೀನು, ಸುಮ್ಮನೆ ಇರಲ್ಲ. ಇದು ಫುಲ್ ಡ್ರೈ ಆಗಿ ಏನಾಗುತ್ತೆ, ಶೀತ ಎಲ್ಲ ಎಳ್ಕೊಳ್ಳುತ್ತೆ. ಸೊ ಹಾಕ್ಬಿಡಿ. ನೀವು ಕೂಡ ಅಷ್ಟೇ ಇದನ್ನು ಫೇಸ್ ಪ್ಯಾಕ್ ಹಾಕೋಬೋದು. ಸ್ಕಿನ್ ಚೆನ್ನಾಗಿ ಗ್ಲೋ ಆಗುತ್ತೆ. ಇವನು ನನ್ನ ನೋಡ್ಬಿಟ್ಟು ಇವನು ಬಳ್ಕೊಂಬಿಟ್ರೆ ಕಷ್ಟ. ಆಮೇಲೆ ಹೇಳೋದನ್ನ ಮಾಡಿ ತೋರಿಸ್ತಾರೆ. ಸ್ಕಿನ್ ಚೆನ್ನಾಗಾಗುತ್ತೆ. ಇದನ್ನು ಮುಖ ತೊಳೆದ್ರೆ ಎಷ್ಟು ಚೆನ್ನಾಗಾಗುತ್ತೆ ಅಂದರೆ ಫ್ರೆಂಡ್ಸ್, ನೀವೇ ನೋಡ್ಕೋಬೋದು. ಚಿನ್ನು ನೀನು ಹಾಕೋಬೇಡ, ಹಿಂಗೆ ಪಟ್ಟಿ ಹಾಕಿರೋದು ನಾನು. ಅದು ಒಣಗಬೇಕು, ಪಟ್ಟಿ ಒಣಗಬೇಕು. ಸೊ ನೋಡಿ, ಒಂದು ಕಿವಿಲಿ ಓಲೆ ಐತೆ, ಒಂದು ಕಿವಿಲಿ ಓಲೆ ಇಲ್ಲ. ನೀನು ಹೊಡಿತೀನಿ, ನೀನು ಒಣಗಲಿ, ಅದು ಒಣಗಲಿ. ನೋಡಿ ಈ ಥರ ಮಾಡಿ. ಇದು ಮೊದಲನೇದು. ಎರಡನೇದು ಏನು ಮಾಡಬೇಕು ಅಂತಂದರೆ, ಇವನಿಗೆ ಟಿಫನ್ನ ತಿನ್ನಿಸಿ ಆಮೇಲೆ ಮಲಗಿಸ್ತೀನಲ್ಲ, ಆವಾಗ ಶೇರ್ ಮಾಡ್ತೀನಿ. ಈ ಮೊನ್ನೆ ಲಾಸ್ಟ್ ಟೈಮ್, ನೆನ್ನೆ ಅಲ್ಲ, ಹಬ್ಬದ ವಿಷಯಗಲ್ಲ, ಅದಕ್ಕಿಂತ ಮೊದಲು ಲೈವ್ ಮಾಡ್ಬೇಕಾದ್ರೆ ಕೇಳಿದ್ರಿ. ನಮ್ಮ ಮಗು ಮೂಗಲ್ಲಿ ನೀರು ಥರ ಬರುತ್ತೆ, ಬೆಳಗ್ಗೆ ಹೊತ್ತಿದ್ದಾಗ ಮಗು ಮೂಗು ಉರಿ ಅಂತ ಅನ್ನತ್ತೆ, ಡ್ರೈ ಮಕ್ಕಳಿಗೆಲ್ಲ ಯೂಸ್ ಮಾಡ್ಬೋದು. ಸೊ ಆ ರೆಮಿಡಿ ಯಾವುದು ಅಂತ ನೆಕ್ಸ್ಟು ವಿಡಿಯೋ ಮಾಡ್ತೀನಿ. ಇವಾಗೇನು ಟಿಫನ್ ತಿನ್ನಿಸ್ಬಿಡ್ತೀನಿ. ಅಷ್ಟೊತ್ತಿಗೆ ಇದೆಲ್ಲ ಫುಲ್ ಡ್ರೈ ಆಗುತ್ತೆ. ಇದನ್ನೊಂದು ಬೆಚ್ಚಗಿರೋ ಕ್ಲಾತ್ ತೊಗೊಂಡು ಒರೆಸಿದ್ರೆ ಮುಗೀತು. ಸೊ ನೋಡಿ ಫ್ರೆಂಡ್ಸ್, ಇದು ನೆಕ್ಸ್ಟ್ ರೆಮಿಡಿ ಏನಿದು ಅಂತೇಳಿ ತುಪ್ಪ ತೋರಿಸ್ತಿದ್ದೀನಿ ಅಂದ್ಕೊಂಡ್ರೆ, ಇದನ್ನೇನು ಮಾಡಬೇಕು ಅಂತಂದರೆ, ಮೊದಲನೇದಾಗಿ ಕೈ ಖಾರ ಇರಬಾರ್ದು. ಸೊ ಇದನ್ನು ನೆನಪಲ್ಲಿ ಇಟ್ಕೊಳ್ಳಿ. ಜಸ್ಟು ನಿಮ್ಮ ಒಂದು ಕಿರು ಬೆರಳಿರುತ್ತಲ್ಲ, ಅದರಲ್ಲಿ ಈ ಥರ ತುಪ್ಪನ ಕೈಗೆಲ್ಲ ಆಗೋಗಿ ಮಾಡ್ಕೊಳ್ಳಿ. ಬೆಸ್ಟ್ ಅಂದರೆ ಮಕ್ಕಳ ಕೈಯಲ್ಲಿ ಹಚ್ಚಿದ್ರೆ ಅವ್ರ ಕೈಯಲ್ಲೇ, ಅಂದರೆ ಮೂಗೊಳಗೆ ಕೈ ಹೋಗುತ್ತಲ್ಲ. ಸೊ ಅದಕ್ಕೋಸ್ಕರ ನೋಡಿ, ಈ ಥರ ಕೈ ಫುಲ್ಲು ಮಾಡಿಕೊಂಡು ನಾನೀಗ ಯೋಹಿತನ್ಗೆ ಹಚ್ಚಿ ತೋರಿಸ್ತೀನಿ ಬನ್ನಿ. ಪುಟಿ ಗುಡ್ಡು ಏನು ಮಾಡಬೇಕು ಅಂತಂದರೆ ನೋಡಿ, ಈ ಥರ ತೊಗೊಂಡು ಮೂಗಿನೊಳಗೆ ಹೀಗೆ ಮಾಡಿ. ಜಾಸ್ತಿ ಏನು ಬೇಡ, ಜಸ್ಟ್ ಹಿಂಗೆ ಹೋದರೆ ಸಾಕು. ಅದಕ್ಕೆ ಅಂತಲೇ ಒಂದು ಸಪ್ರೇಟ್ ಕಪ್ ಇಟ್ಕೊಂಬಿಟ್ರೆ ಒಳ್ಳೆಯದು. ಮಕ್ಕಳು ಬೆರಳಲ್ಲ, ಅಂದರೆ ಮಗುವಿಂದ ಇದು ಮೂಗಿನ ಒಳ್ಳೆ ದಪ್ಪ ಆಗುತ್ತೆ ಅಂತ ಹೇಳ್ಬಿಟ್ಟು ಮಗುದೇ ಕಿರು ಬೆರಳಲ್ಲಿ ತೊಗೊಂಡು ಹಚ್ಚಿದ್ರೆ ಒಳ್ಳೆಯದು. ನೋಡಿ, ಅವನೇ ಹಚ್ಚಿಸ್ಕೊತ, ಅವನಿಗೊಂಥರ ರಿಲೀಫ್ ಸಿಗುತ್ತೆ.
ಸೊ ಹಾಗಂತೇಳಿ ಇದನ್ನೇನು ಯಾವಾಗಲೂ ಯೂಸ್ ಮಾಡಲು ಕೋಲ್ಡ್ ಆದಾಗ. ಅದು ಏನಾಗುತ್ತೆ, ಮೂಗು ಈ ಹುರಿ ಬರೋದು. ಮಕ್ಳ ಕೈಯಲ್ಲಿ ನೀವು ಕೇಳ್ಬೋದು, ಮಕ್ಳ ಕೈಯಲ್ಲಿ ಹಚ್ಚಿದ್ರೆ ಅವ್ರೇನಾದ್ರು ತಲೆಗೇನಾರು ಹಚ್ಕೊಂಡ್ರೆ ವೈಟ್ ಹೇರ್ಸ್ ಬರಲ್ವಾ ಅಂತೇಳಿ. ಸೊ ಆ ಥರ ಎಲ್ಲ ಏನು ತೊಂದರೆ ಆಗಲ್ಲ. ಜಸ್ಟ್ ಈ ಥರ ತೊಗೊಂಡು ಹಚ್ಚಿ ಚಿನ್ಮಯನಿಗೂ ಕೂಡ ಹಾಕ್ಬೋದು, ಅವ್ರ ಅಣ್ಣ ಬಂದಂತೆ. ಸೊ ಈಗ ನೋಡಿ, ಇದು ಹಚ್ಚಿರೋದು ಫೇಸ್ ವಾಶ್ ಮಾಡಿದ್ರೆ ಎಷ್ಟು ಗ್ಲೋ ಬರುತ್ತೆ. ಓಕೆ ಸ್ನೇಹಿತರೆ, ನಾನು ಎರಡನೇದಾಗಿ ತೋರಿಸಿದಂಥ ರೆಮಿಡಿನ ನೀವು ನಿಮ್ಮ ಮಗುಗೊಂದು 5 ತಿಂಗಳು ಮೇಲಾಗಿದ್ದರೆ ನೀವು ಅದನ್ನು ಬಳಸಬಹುದು. ಮೊದಲನೇ ರೆಮಿಡಿ ಅಂತೂ ಖಂಡಿತವಾಗ್ಲೂ 6 ತಿಂಗಳು ಒಳಗಿನ ಮಕ್ಳಿಗೂ ಕೂಡ ಬಳಸ್ಬೋದು, ತೊಂದರೆ ಇಲ್ಲ. ಈಗ ನಾನು ತೋರಿಸ್ತಿರೋಂಥ ಈ 3ನೇ ರೆಮಿಡಿ ಕೂಡ ಮಗುಗೆ ಗೊರ ಅನ್ನತ್ತೆ, ಶೀತ ಆಗಿದೆ, ಮೂಗು ಕಟ್ಟಿದೆ ಅಂತಂದರೆ, ಕೆಮ್ಮು ಅಂತಂದರೂ ಕೂಡ ನೀವು ಇದನ್ನು ಬಳಸ್ಬೋದು. ನಾನು ಇಲ್ಲೇನು ತೊಗೊಂಡಿದ್ದೀನಿ ಅಂದರೆ, ಒಂದು 4 ಬೆಳ್ಳುಳ್ಳಿನ ಸಿಪ್ಪೆ ಸಮೇತ ತೊಗೊಂಡು ಅದನ್ನು ಕ್ರಷ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ 1 ಸ್ಪೂನ್ ಹೋಮ್ ಕಾಳನ್ನು ತೊಗೊಂಡಿದ್ದೀನಿ. ನೀವು ಇದೆಲ್ಲ ಫಾಲೋ ಮಾಡೋದ್ರ ಜೊತೆಗೆ ಒಂದು ಸ್ವಲ್ಪ ಕರ್ಪೂರ ತೈಲ ಅಂತ ಸಿಗುತ್ತೆ. ನಿಮಗೇನಾದರೂ ಸಿಗ್ತಿಲ್ಲ ಅಂತಂದರೆ ಪಚ್ಚ ಕರ್ಪೂರನ ತೊಗೊಂಡು ಅದನ್ನು ಕೊಬ್ಬರಿ ಎಣ್ಣೆ ಜೊತೆ ಮಿಕ್ಸ್ ಮಾಡಿ ಚೆನ್ನಾಗಿ ಕಾಯಿಸ್ಕೊಳ್ಳಿ ಸ್ನೇಹಿತರೆ. ಅದನ್ನು ಮಗು ಎದೆ ಭಾಗಕ್ಕೆ, ಅಂಗೈಗೆ, ಅಂಗಾಲಿಗೆ, ನನ್ನ ಓಲ್ಡ್ ವೀಡಿಯೋಸ್ ವ್ಲಾಗ್ಸ್ಗಳಲ್ಲಿ ನೋಡಿ ನನ್ನ ಮಗುಗೆ ಹಚ್ಚಿ ತೋರಿಸಿದ್ದೀನಿ. ಸೊ ಇದನ್ನು ಒಂದು ಸ್ವಲ್ಪ ಹೊತ್ತು ನೀವು ಹುರಿಬೇಕಾಗುತ್ತೆ, ಏನಿಲ್ಲ. ಅದರ ಒಂದು ಫ್ಲೇವರ್ ಘಮ ಅನ್ನೋದು ಬರೋದಕ್ಕೆ ಶುರು ಆಗುತ್ತೆ. ಆಗ ನೀವು ಸ್ಟವನ್ನು ಆಫ್ ಮಾಡಿ ಸ್ನೇಹಿತರೆ. ಇದು ಕೂಡ ಒಂದು ಸೇಫೆಸ್ಟ್ ಹೋಮ್ ರೆಮಿಡಿ. ನಿಮ್ಮ ಮಕ್ಕಳಿಗೆ 6 ತಿಂಗಳು ಒಳಗಿನ ಬೇಬೀಸ್ಗೆ ಯೂಸ್ ಮಾಡಬಹುದು. ಅದು ಸ್ವಲ್ಪ ಬಿಸಿ ಇದ್ದಾಗೆ ನೀವು ಒಂದು ವೈಟ್ ಕ್ಲಾತನ್ನು ತೊಗೊಳ್ಳಿ. ಈ ಥರ ಕಾಟನ್ ಬಟ್ಟರ್ ತುಂಬಾ ಒಳ್ಳೆಯದು, ಸ್ವಲ್ಪ ತೆಳು ಇದ್ದರೂ ಕೂಡ ಒಳ್ಳೆಯದು. ಅದು ಹುರ್ಕೊಂಡಂಥ ಬೆಳ್ಳುಳ್ಳಿ ಮತ್ತು ಹೋಮ್ ಕಾಳನ್ನು ಈ ಥರ ನೋಡಿ ಈ ಥರ ಗಂಟಾಗಿ ಕಟ್ಕೊಂಡು ಮಗು ಮಲಗೋ ಹತ್ರ, ಈ ಜೋಲಿ ಇದ್ದರೆ ಜೋಲಿ ಅಂದರೆ ಮಗುವಿನ ತಲೆಗೆ ನಿಯರು, ಅದ್ರ ಸ್ಮೆಲ್ ಅನ್ನೋದು ಮಗುಗೆ ಬರಬೇಕು. ಈ ಮೂಗು ಕಟ್ಟಿದೆ, ಒಂದು ಬ್ರೀತಿಂಗಿಗೆ ಸ್ವಲ್ಪ ಕಸಿ ಬಿಸಿ ಅನಿಸುತ್ತೆ ಮಗುಗೆ ಅಂತಂದರೆ, ಇದ್ರ ನ್ಯಾಚುರಲ್ ಒಂದು ಫ್ಲೇವರಿಂದ ಅದು ಕ್ಯೂರ್ ಆಗುತ್ತೆ. ನೋಡಿ, ನನ್ನ ಮಗುಗೂ ಕೋಲ್ಡ್ ಆಗಿದೆ ಅಂತ ಹೇಳ್ತಿದ್ನಲ್ಲ, ಈಗ ನಾನು ಅದನ್ನು ಅವನಿಗೆ ಕೈಗೆ ವಾಚ್ ಥರ ಅಂಥೇಳಿ, ಏನಾದರೂ ಒಂದು ಟ್ರಿಕ್ಕನ್ನು ಯೂಸ್ ಮಾಡಬೇಕಲ್ಲ, ವಾಚ್ ಥರ ಅಂಥೇಳಿ ಕೈ ಕಟ್ಟುತ್ತಿದ್ದೀನಿ, ಅವನ ಕೈಗೆ ಕಟ್ಟುತ್ತಾ ಇದ್ದೀನಿ. ಅದರ ಸ್ಮೆಲ್ ನೋಡ್ತಾನೆ ಅವನು ಕೂಡ. ಸೊ ರಿಲೀಫ್ ಸಿಗುತ್ತೆ ಅವನಿಗೂ. ಇದೆಲ್ಲ ಸಿಂಪಲ್ ಹೋಮ್ ರೆಮಿಡೀಸ್. ತುಂಬಾ ರಿಕ್ವೆಸ್ಟ್ ಬರ್ತಿತ್ತು, ಸೊ ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸೊ ಯಾರೆಲ್ಲ ನನ್ನ ವ್ಯೂವರ್ಸ್ ಹಬ್ಬದ ವ್ಲಾಗನ್ನು ಮಿಸ್ ಮಾಡ್ಕೋತಾ ಇದ್ದೀರಾ, ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋ ಹಬ್ಬದ ಒಂದು ವ್ಲಾಗನ್ನು ಶೇರ್ ಮಾಡ್ತೀನಿ. ಸಿಂಪಲ್ಲಾಗಿ ಯಾವ ಥರ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ, ನಮ್ಮ ಮನೇಲಿ ಆಯುಧ ಪೂಜೆ ಹಬ್ಬ ಹೇಗಿತ್ತು ಅಂತ ಹೇಳಿ. ಸೊ ಸ್ನೇಹಿತರೆ, ನೆಕ್ಸ್ಟ್ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಅಂತ ಹೇಳ್ತಾ, ಇಷ್ಟೊತ್ತು ತಮ್ಮ ಅಮೂಲ್ಯವಾದ ಸಮಯನ ಇಲ್ಲಿ ನೀಡಿ ನನ್ನ ವಿಡಿಯೋ ನೋಡಿದಂಥ ನನ್ನೆಲ್ಲ ಪ್ರೀತಿಯ ಅಕ್ಕ ತಂಗಿಯರಿಗೆ, ಜೊತೆಗೆ ಅಣ್ಣ ತಮ್ಮಂದಿರಿಗೆ ಈ ಸಿಂಪಲ್ ಗೃಹಿಣಿ ಇಂದು ಕಡೆಯಿಂದ ತುಂಬು ಹೃದಯದ